ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಜಗದೀಶ್ ಬೆಳಗಾರ್, ಮಾರ್ಕೆಟಿಂಗ್ ಮ್ಯಾನೇಜರ್ ಮಿತ್ರ ಅಗ್ರೋ ಇಕ್ವಿಪ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್. ಇವತ್ತು ನಾನು ತಮಗೆ ನಮ್ಮ ಏರೋಟೆಕ್ ಟರ್ಪೊ 400 ಲೀಟರ್ ಸ್ಪ್ರೇಯರ್ನ ವಿಶೇಷತೆ ಬಗ್ಗೆ ಹಾಗೂ ತಾಂತ್ರಿಕ ವಿಶೇಷತೆ ಬಗ್ಗೆ ಹಾಗೂ ಈ ನಮ್ಮ ಸ್ಪ್ರೇಯರ್ನಿಂದ ರೈತರಿಗೆ ಆಗ್ತಕ್ಕಂಥ ಪ್ರಯೋಜನಗಳ ಬಗ್ಗೆ ತಮಗೆ ಮಾಹಿತಿ ಕೊಡಲಿಕ್ಕೆ ಬಯಸ್ತೇನೆ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ಏರೋಟೆಕ್ ಟರ್ಪೊ 400 ಲೀಟರ್ ಸ್ಪ್ರೇಯರ್ ಏನಿದೆ, ಇದರಲ್ಲಿ ನಾವು ಎರಡು ಮಾಡೆಲ್ಗಳನ್ನು ಒಳಗೊಂಡಿರುವಂಥದ್ದು. ಒಂದು 550 mm ನ ಫ್ಯಾನ್, ಮತ್ತೊಂದು 616 mm ನ ಫ್ಯಾನ್. ಹಾಗೂ ಈ ನಮ್ಮ ಏರೋಟೆಕ್ ಟರ್ಪೊ 400 ಲೀಟರ್ ಸ್ಪ್ರೇಯರ್ ಏನಿದೆ, ಇದನ್ನು ನಾವು ಡಿಸೈನ್ ಮಾಡಿರ್ತಕ್ಕಂಥದ್ದು 20 HP ಟ್ರ್ಯಾಕ್ಟರ್ ಮತ್ತು ಅದಕ್ಕೂ ಮೇಲ್ಪಟ್ಟ HP ಟ್ರ್ಯಾಕ್ಟರ್ಗೆ ನಾವು ಇದನ್ನು ಡಿಸೈನ್ ಮಾಡಿರುವಂಥದ್ದು. ಹಾಗೂ ಈ ಏರೋಟೆಕ್ ಟರ್ಪೊ 400 ಲೀಟರ್ ಸ್ಪ್ರೇಯರ್ ಏನಿದೆ, ತೋಟಗಾರಿಕೆ ಬೆಳೆಗಳಾದಂತಹ ದ್ರಾಕ್ಷಿ, ದಾಳಿಂಬೆ, ಮಾವು, ಪೇರು, ಆರೆಂಜ್ ಹೀಗೆ ಇತ್ಯಾದಿ ತೋಟಗಾರಿಕೆ ಬೆಳೆಗಳಿಗೆ ನಾವು ಸಿಂಪರಣೆ ಮಾಡಲಿಕ್ಕೋಸ್ಕರ ಈ ಸ್ಪ್ರೇಯರನ್ನು ಉಪಯೋಗಿಸ್ಕೊಳ್ಬೋದಾಗಿದೆ. ನಾನು ಈಗ ತಮಗೆ ಈ ನಮ್ಮ ಏರೋಟೆಕ್ ಟರ್ಪೊ 400 ಲೀಟರ್ ಸ್ಪ್ರೇಯರ್ನ ವಿಶೇಷ ಸಾಧನಗಳ ಬಗ್ಗೆ, ತಾಂತ್ರಿಕ ವಿಶೇಷತೆಗಳ ಬಗ್ಗೆ ಹಾಗೂ ಈ ಸ್ಪ್ರೇಯರಿಂದ ತೋಟಗಾರಿಕೆ ಬೆಳೆಗಳಿಗೆ ಆಗುವಂತಹ ಪ್ರಯೋಜನಗಳ ಬಗ್ಗೆ ತಮಗೆ ವಿಸ್ತೃತವಾಗಿ ಮಾಹಿತಿ ಕೊಡಲಿಕ್ಕೆ ಬಯಸ್ತೇನೆ. ಮೊಟ್ಟ ಮೊದಲನೇದಾಗಿ ತಾವು ಇಲ್ಲಿ ನೋಡ್ಬೋದು, ಇದು ಬಂದು ಮ್ಯಾನುವಲ್ ಆಪರೇಟೆಡ್ ಕಂಟ್ರೋಲರ್ ಅಂತೇಳಿ ಕರಿಬೋದು. ಈ ಮ್ಯಾನುವಲ್ ಆಪರೇಟೆಡ್ ಕಂಟ್ರೋಲರ್ ಏನಿದೆ, ಇದು ಬಂದು 5 ಆಪ್ಷನ್ಗಳನ್ನು ಅಥವಾ 5 ಆಯ್ಕೆಗಳನ್ನು ಒಳಗೊಂಡಿರುವಂಥದ್ದು. ಮೊದಲನೆಯದು ಬೈಪಾಸ್ ಮೋಡು, ಎರಡನೇದು ಪ್ರೆಷರ್ ಮೋಡು, ತದನಂತರ ಬೋತ್ ಸ್ಪ್ರೇಯಿಂಗ್ ಮೋಡು, ಆನಂತರ ಲೆಫ್ಟ್ ಹ್ಯಾಂಡ್ ಸ್ಪ್ರೇಯಿಂಗ್, ರೈಟ್ ಹ್ಯಾಂಡ್ ಸ್ಪ್ರೇಯಿಂಗ್. ಸೊ ಈ ರೀತಿಯಾಗಿ 5 ಆಯ್ಕೆಗಳನ್ನು ಈ ಮ್ಯಾನುವಲ್ ಆಪರೇಟೆಡ್ ಕಂಟ್ರೋಲರ್ ಒಳಗೊಂಡಿರುವಂಥದ್ದು. ಮೊದಲನೇದಾಗಿ ಈ ಬೈಪಾಸ್ ಮೋಡ್ನ ಬಗ್ಗೆ ಹೇಳೋದಾದರೆ, ಮೊಟ್ಟ ಮೊದಲು ಟ್ರ್ಯಾಕ್ಟರ್ ಮತ್ತು ಸ್ಪ್ರೇಯರ್ಗೆ ಕನೆಕ್ಟ್ ಮಾಡಿಕೊಂಡ ನಂತರ ಅಟ್ಲೀಸ್ಟ್ 1 ನಿಮಿಷಗಳ ಕಾಲ ಇದನ್ನು ಬೈಪಾಸ್ ಮೋಡ್ಗೆ ಇಡುವಂಥದ್ದು. ಕಾರಣ ಈ ಪಂಪ್ನಲ್ಲಿ ಯಾವುದಾದ್ರೂ ವ್ಯಾಕ್ಯೂಮ್ ಕ್ರಿಯೇಟ್ ಆದಂಥ ಸಂದರ್ಭದಲ್ಲಿ ಅದನ್ನು ರಿಲೀಸ್ ಮಾಡಲಿಕ್ಕೋಸ್ಕರ, ತದನಂತರದಲ್ಲಿ ಹೈಡ್ರಾಲಿಕ್ ಸರ್ಕ್ಯೂಟನ್ನು ತುಂಬ ಸರಾಗವಾಗಿ ಅದು ಆಪ್ರೇಟ್ ಆಗಲಿಕ್ಕೋಸ್ಕರ ನಾವೇನು ಮಾಡ್ತೇವೆ, 1 ನಿಮಿಷಗಳ ಕಾಲ ಇದನ್ನು ಬೈಪಾಸ್ ಮೋಡ್ಗೆ ಸೆಟ್ ಮಾಡಿಕೊಳ್ಳುವಂಥದ್ದು. ತದನಂತರದಲ್ಲಿ ಪ್ರೆಷರ್ ಮೋಡ್, ಈ ಪ್ರೆಷರ್ ಮೋಡ್ ಬಂದು ನಮ್ಮ ತೋಟದ ಗಿಡಗಳ ಕ್ಯಾನೋಪಿಗೆ ತಕ್ಕಂತೆ ಹಾಗೂ ಅದರ ಡೆನ್ಸಿಟಿಗೆ ತಕ್ಕಂತೆ 1 to 40 bar ಪ್ರೆಷರ್ಗಳವರೆಗೆ ನಾವು ಈ ಪ್ರೆಷರ್ ಮೋಡ್ನ ಮೂಲಕ ಸೆಟ್ ಮಾಡಿಕೊಳ್ಬೋದಾಗಿದೆ. ಹಾಗೂ ಈ ಪ್ರೆಷರ್ ಏನಿದೆ, ಇದನ್ನು ನಾವು ಈ ಪ್ರೆಷರ್ ಗೇಜ್ ಮೀಟರ್ನ ಮೂಲಕ ನಾವು ಸೆಟ್ ಮಾಡಿಕೊಳ್ಬೋದಾಗಿದೆ. ತದನಂತರದಲ್ಲಿ ತಾವು ನೋಡ್ತಿರ್ಬೋದು, ಹೀಗೆ ಈ ಲಿವರ್ ಮತ್ತು ಈ ಪ್ರೆಷರ್ ನಾಬ್ ಏನಿರುತ್ತೋ ಎರಡು ಪ್ಯಾರಲಲ್ ಆಗಿ ಇದ್ದಾಗ ಎರಡೂ ಕಡೆ ಸಿಂಪರಣೆ ಆಗುವಂಥದ್ದು. ಹಾಗೂ ಇದನ್ನು ನಾವು ರೈಟ್ ಹ್ಯಾಂಡ್ ಮೋಡ್ಗೆ ಸೆಟ್ ಮಾಡಿಕೊಂಡಾಗ ಓನ್ಲಿ ಬಲಭಾಗದಲ್ಲಿ ಸ್ಪ್ರೇ ಆನ್ ಇರುವಂಥದ್ದು, ಎಡಭಾಗದಲ್ಲಿ ಸ್ಪ್ರೇ ಆಫ್ ಇರುವಂಥದ್ದು. ಹಾಗೂ ಇದನ್ನು ನಾವು ಲೆಫ್ಟ್ ಮೋಡ್ಗೆ ಸೆಟ್ ಮಾಡಿಕೊಂಡಾಗ ಲೆಫ್ಟ್ ಮೋಡ್ ಆನ್ ಇರುವಂಥದ್ದು, ರೈಟ್ ಮೋಡ್ ಆಫ್ ಇರುವಂಥದ್ದು. ಹೀಗೆ ಈ ಕಂಟ್ರೋಲರ್ನ ಮೂಲಕ ನಾವು ಒಟ್ಟಾರೆಯಾಗಿ ಸಿಂಪರಣೆಯನ್ನು ನಿಯಂತ್ರಿಸಬಹುದಾಗಿದೆ. ಇದು ಎಲ್ಲವೂ ಈ ನಮ್ಮ ಕಂಟ್ರೋಲರ್ ಸಿಸ್ಟಮ್ನ ಕುರಿತಂತೆ. ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ನಾವು ಎರಡು ತೆರನಾದಂತಹ ಟೋಬರನ್ನು ಕೊಟ್ಟಿರುವಂಥದ್ದು, ಒಂದು ಸ್ಟ್ರೇಟ್ ಟೋಬರ್, ಮತ್ತೊಂದು 3-axis ಟೋಬರ್. ಈ ಸ್ಟ್ರೇಟ್ ಟೋಬರ್ ಬಂದು ಯಾವ ತೋಟದಲ್ಲಿ ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ಸಂಚರಿಸಲಿಕ್ಕೆ ತುಂಬ ಜಾಸ್ತಿ ಸ್ಥಳಾವಕಾಶ ಇದ್ದಂಥ ಸಂದರ್ಭದಲ್ಲಿ ನಾವು ಸ್ಟ್ರೇಟ್ ಟೋಬರನ್ನು ಉಪಯೋಗಿಸ್ಕೊಳ್ಳುವಂಥದ್ದು, ಹಾಗೂ ಯಾವ ತೋಟಗಳಲ್ಲಿ ಅತ್ಯಂತ ಕಡಿಮೆ ಟರ್ನಿಂಗ್ ಸ್ಪೇಸ್ ಇರುತ್ತೋ ಅಂಥ ಸಂದರ್ಭದಲ್ಲಿ ನಾವು 3-axis ಟೋಬರನ್ನು ನಾವು ಉಪಯೋಗಿಸ್ಕೊಳ್ಳುವಂಥದ್ದು. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ 3-axis ಟೋಬಾರ್ ಬಂದು ಅದು 3 ಅಕ್ಷಾಂಶಗಳನ್ನು ಒಳಗೊಂಡಿರುತ್ತೋ, ಯಾವಾಗ ಅದು 3 ಅಕ್ಷಾಂಶಗಳನ್ನು ಒಳಗೊಂಡಿರುತ್ತೋ ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ಸಂಚರಿಸುವಾಗ ಅದು less than 6 feet ಅದು ಟರ್ನಿಂಗ್ ಪಡೆದುಕೊಳ್ಳುವಂಥದ್ದು. ಸೊ ಈ ಎಲ್ಲ ಕಾರಣಗಳಿಗೋಸ್ಕರ ನಾವು ಸ್ಟ್ರೇಟ್ ಮತ್ತು 3-axis ಟೋಬಾರನ್ನು ನಾವು ನಮ್ಮ ಸ್ಪ್ರೇಯರ್ಗಳಲ್ಲಿ ಕೊಟ್ಟಿರುವಂಥದ್ದು. ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ವೈಡ್ ಆ್ಯಂಗಲ್ PTO ಶಾಫ್ಟ್ ಅಂತೇಳಿ ಕರೆಯುವುದು. ಈ ವೈಡ್ ಆ್ಯಂಗಲ್ PTO ಶಾಫ್ಟ್ನ ವಿಶೇಷತೆ ಅಂತ ಹೇಳಿದರೆ, ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ನಾವು ಸಂಚರಿಸುವಾಗ ಇದನ್ನು ಸ್ಪ್ರೇಯರನ್ನು ಆಫ್ ಮಾಡಿಕೊಳ್ಳದಿರ ನೇರವಾಗಿ ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ನಾವು ಸಂಚರಿಸ್ಲಿಕ್ಕೋಸ್ಕರ ಈ ವೈಡ್ ಆ್ಯಂಗಲ್ PTO ಶಾಫ್ಟ್ ಉಪಯೋಗ ಆಗುವಂಥದ್ದು. ಹಾಗೂ ಈ ವೈಡ್ ಆ್ಯಂಗಲ್ PTO ಶಾಫ್ಟ್ನ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ಇದು ಯೂನಿವರ್ಸಲ್ ಜಾಯಿಂಟನ್ನು ಒಳಗೊಂಡಿರೋದ್ರಿಂದ ಟ್ರ್ಯಾಕ್ಟರ್ ಮತ್ತು ಸ್ಪ್ರೇಯರ್ನ ಹೈಟ್ನಲ್ಲಿ ವ್ಯತ್ಯಾಸ ಇದ್ದಾಗಲೂ ಕೂಡ ಅದು ಬ್ಯಾಲೆನ್ಸ್ ಮಾಡಿಕೊಂಡು ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ಸ್ಪ್ರೇಯರನ್ನು ಆಫ್ ಮಾಡ್ಕೊಳ್ದಿರ ಸಂಚರಿಸಬಹುದಾಗಿದೆ. ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಇನೋವಾ ಕುಷನ್ ಕಪ್ಲಿಂಗ್ ರಬ್ಬರ್ ಅಂತೇಳಿ ಕರಿಬೋದು. ಈ ಇನೋವಾ ಕುಷನ್ ಕಪ್ಲಿಂಗ್ ರಬ್ಬರ್ ಏನಿದೆ, ಇದೊಂದು ಸೇಫ್ಟಿ ಡಿವೈಸ್ ಆಗಿ ಇದು ಕೆಲಸ ಮಾಡುವಂಥದ್ದು. ಯಾವಾಗ ಟ್ರ್ಯಾಕ್ಟರ್ನಿಂದ ಸ್ಪ್ರೇಯರ್ಗೆ ಸಡನ್ ಲೋಡ್ಸ್ ಅಥವಾ ಜರ್ಕ್ಸ್ ಬರುವಂಥ ಸಂದರ್ಭದಲ್ಲಿ
ಅದನ್ನು ಪಂಪ್ಗೆ ಅಷ್ಟೇ ಮೋಷನನ್ನು ಅದು ಸಪ್ಲೈ ಮಾಡಿದಿರಾ, ಈ ಇನ್ನೋವಾ ಕುಷನ್ ಕಪ್ಲಿಂಗ್ ರಬ್ಬರ್ ಏನಿರುತ್ತೆ ಅದು ಆ ಎಲ್ಲ ಫೋರ್ಸನ್ನು ಜರ್ಕ್ಸನ್ನು ಅದು ಹೀರ್ಕೊಂಡು ಪಂಪನ್ನು ತುಂಬ ಸುರಕ್ಷಿತವಾಗಿ ಇಟ್ಟುಕೊಳ್ಳೋದ್ರಿಂದ ಇದೊಂದು ಸೇಫ್ಟಿ ಡಿವೈಸ್ ಅಂತೇಳಿ ನಾವು ಕರಿಬೋದು. ಹಾಗೂ ಈ ನಮ್ಮ ಸ್ಪ್ರೇಯರ್ನ ಬಹುಮುಖ್ಯ ಅಂಗ ಅಂತ ಹೇಳಿದ್ರೆ ಅದು ಪಂಪ್ ಅಂತೇಳಿ ಕರಿಬೋದು. ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ನಾವು ಡಯಫ್ರಾಮ್ ಕಂಪನಿಯ ಉಡಾರ್ ಕಂಪನಿಯ ಡಯಫ್ರಾಮ್ ಪಂಪನ್ನು ನಾವು ಕೊಟ್ಟಿರುವಂಥದ್ದು. ಈ ಡಯಫ್ರಾಮ್ ಪಂಪ್ ಅಂದು ಈ ನಮ್ಮ ಏರೋಟೆಕ್ ಟರ್ಬೊ 400 ಲೀಟರ್ ಸ್ಪ್ರೇಯರ್ನಲ್ಲಿ ನಾವು 55 LPM ಪಂಪನ್ನು ಕೊಟ್ಟಿದ್ದು, ಇದು ಒಂದು ನಿರಂತರವಾಗಿ ಫ್ಲೋವನ್ನು ಸಿಂಪರಣೆ ಸಂದರ್ಭದಲ್ಲಿ ಒದಗಿಸುವಂಥದ್ದು. ಹಾಗೂ ಇದು ಅತ್ಯಂತ ಕಡಿಮೆ ಮೂವಿಂಗ್ ಪಾರ್ಟ್ಸನ್ನು ಒಳಗೊಂಡಿರೋದ್ರಿಂದ ಇದು ಪದೇ ಪದೇ ರಿಪೇರ್ ಬರುವಂಥದ್ದಾಗಲಿ ಅಥವಾ ಪದೇ ಪದೇ ಬ್ರೇಕ್ ಡೌನ್ ಆಗುವಂಥದ್ದಾಗಲಿ ಸಂಭವಿಸೋದಿಲ್ಲ. ಇದೊಂದು ಸುದೀರ್ಘ ಬಾಳಿಕೆಯ ಜೀರೋ ಮೇಂಟೆನೆನ್ಸ್ ಪಂಪ್ ಅಂತೇಳಿ ನಾವು ಕರಿಬೋದು. ಹಾಗೂ ಈ ಪಂಪ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ, ನಾವು ಈ ಪಂಪ್ಗೆ ಹೊಂದಿಕೊಂಡಂತೆ ನಾವು ಪ್ರೆಷರ್ ರಿಲೀಫ್ ವಾಲ್ವನ್ನು ಕೊಟ್ಟಿರುವಂಥದ್ದು. ಆ ಪ್ರೆಷರ್ ರಿಲೀಫ್ ವಾಲ್ವ್ ಬಂದದು ಸೇಫ್ಟಿ ಡಿವೈಸ್ ಆಗಿ ಕೆಲಸ ಮಾಡುತ್ತೆ. ಯಾವಾಗ ಅಂತ ಹೇಳಿದ್ರೆ, ಯಾವಾಗ ಈ ನಮ್ಮ ಸ್ಪ್ರೇಯರ್ನ ಪ್ರೆಷರ್ ಏನಿರುತ್ತೆ ಅದು 40 bar ಪ್ರೆಷರ್ನ ಕ್ರಾಸ್ ಮಾಡಿದ ಕೂಡಲೇ ಅದೇನು ಮಾಡುತ್ತೆ, ಆಟೋಮೆಟಿಕ್ಕಾಗಿ ಎಕ್ಸೆಸಿವ್ ಪ್ರೆಷರ್ ಏನಿರುತ್ತೆ ಅದನ್ನು ತನ್ನಿಂತಾನೇ ರಿಲೀಸ್ ಮಾಡಿಕೊಂಡು ಪಂಪನ್ನು ಸೇಫಾಗಿ ಇಟ್ಟುಕೊಳ್ಳುವಂಥದ್ದು. ಸೊ ಹೀಗೆ ಪಂಪನ್ನು ಸುರಕ್ಷಿತವಾಗಿಡ್ಲಿಕ್ಕೋಸ್ಕರ ನಾವು ಪ್ರೆಷರ್ ರಿಲೀಫ್ ವಾಲ್ವನ್ನು ಕೊಟ್ಟಿರುವಂಥದ್ದು. ಹಾಗೂ ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು HDPE ಟ್ಯಾಂಕ್ ಅಂತೇಳಿ ಕರಿಬೋದು. ಈ HDPE ಟ್ಯಾಂಕ್ ಅಂತ ಹೇಳಿದ್ರೆ ಇದು ಹೈ ಡೆನ್ಸಿಟಿ ಪಾಲಿಥೀನ್ ಮಟೀರಿಯಲಿಂದ ರೆಡಿ ಮಾಡಿರ್ತಕ್ಕಂಥ ಟ್ಯಾಂಕ್ ಇದಾಗಿದ್ದು, ಇದು ಒಂದು ನಾನ್ ಬ್ರೇಕೇಬಲ್ ಟ್ಯಾಂಕ್ ಅಂತೇಳಿ ಕರಿಬೋದು. ಹಾಗೂ ಎಷ್ಟೇ ವರ್ಷಗಳ ಕಾಲ ಇದನ್ನು ಉಪಯೋಗಿಸಿದಾಗಲೂ ಕೂಡ ಮಳೆ ಬಿಸಿಲು ಹಾಗೂ ನಿರಂತರ ಕೆಮಿಕಲ್ಗಳ ಬಳಕೆಯಿಂದ ಇದು ಯಾವುದೇ ಕಾರಣಕ್ಕೂ ಟ್ಯಾಂಕ್ ನಶಿಸಿ ಹೋಗೋದಿಲ್ಲ. ಕಾರಣ, ಈ ಟ್ಯಾಂಕ್ನ ಒಳಗಡೆ ನಾವು ಆ್ಯಂಟಿ ಕೆಮಿಕಲ್ ಕೋಟಿಂಗನ್ನು ಕೊಟ್ಟಿರೋದ್ರಿಂದ ಇದು ಯಾವುದೇ ಕಾರಣಕ್ಕೂ ರಾಸಾಯನಿಕಗಳು ಈ ಟ್ಯಾಂಕಿಗೆ ಯಾವುದೇ ಕಾರಣಕ್ಕೂ ಅದು ರಿಯಾಕ್ಷನನ್ನು ಆಗಲಿಕ್ಕೆ ಅವಕಾಶ ಕೊಡೋದಿಲ್ಲ. ಹಾಗೂ ಈ ಟ್ಯಾಂಕ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ, ಇದು ಒಂದು ಸಾಲಿನಿಂದ ಈ ಮತ್ತೊಂದು ಸಾಲಿಗೆ ತೆರಳುವಾಗ ಯಾವುದಾದ್ರೂ ಪೋಲ್ಸ್ಗೆ ತಾಕಿದಾಗಲೂ ಕೂಡ ಇದು ಯಾವುದೇ ಕಾರಣಕ್ಕೂ ಇದು ಬ್ರೇಕ್ ಆಗುವಂಥದ್ದಾಗಲಿ ಸಂಭವಿಸೋದಿಲ್ಲ. ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಫಿಲ್ಟ್ರೇಷನ್ ಮೆಕ್ಯಾನಿಸಮ್ ಅಂತೇಳಿ ಕರಿಬೋದು. ನಾವು ನಮ್ಮ ಸ್ಪ್ರೇಯರ್ಗಳಲ್ಲಿ ನಾವು ಮೂರು ರೀತಿಯಾದಂಥ ಫಿಲ್ಟ್ರೇಷನ್ ಮೆಕ್ಯಾನಿಸಮನ್ನು ನಾವು ಕೊಟ್ಟಿರುವಂಥದ್ದು. ಮೊದಲನೇದಾಗಿ ಅದು ಬಾಸ್ಕೆಟ್ ಫಿಲ್ಟರ್ ಇರ್ಬೋದು, ತದನಂತರದಲ್ಲಿ ಪಂಪ್ ಫಿಲ್ಟರ್ ಇರ್ಬೋದು, ಆನಂತರ ನಾಜಲ್ ಫಿಲ್ಟರ್. ಸೊ ಮೊದಲು ನಾವು ನೀರನ್ನು ಈ ಟ್ಯಾಂಕಿಗೆ ನಾವು ಹಾಕ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ನೀರಿನಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಕಲ್ಮಶಗಳನ್ನು ನಾವು ಈ ಬಾಸ್ಕೆಟ್ ಫಿಲ್ಟರ್ ಮೂಲಕ ಅದು ಪ್ಯೂರಿಫೈ ಆಗುವಂಥದ್ದು. ಇಲ್ಲಿಂದ ಪ್ಯೂರಿಫೈ ಆದಂಥ ಆ ನೀರೇನಿರುತ್ತೋ ಅದು ಈ ಪಂಪ್ ಫಿಲ್ಟರ್ಗೆ ಬರುವಂಥದ್ದು. ಈ ಪಂಪ್ ಫಿಲ್ಟರ್ನಲ್ಲಿ 50 ಮೆಶ್ಗಳನ್ನು ಒಳಗೊಂಡಿರ್ತಕ್ಕಂಥ ಜಾಲರಿ ಏನಿರುತ್ತೋ ಆ ಜಾಲರಿ ಏನು ಮಾಡುತ್ತೆ, ಇಲ್ಲಿಂದ ಪಾಸ್ ಆಗಿರ್ತಕ್ಕಂಥ ಅತ್ಯಂತ ಸೂಕ್ಷ್ಮ ಕಣಗಳನ್ನು ಅದು ಮತ್ತೊಂದು ಬಾರಿ ಫಿಲ್ಟರ್ ಮಾಡುವಂಥದ್ದು. ಅಲ್ಲಿಂದ ಫಿಲ್ಟರ್ ಆದಂತಹ ನೀರೇನಿರುತ್ತೋ ಅದು ಪಂಪ್ನ ಮೂಲಕ ನಾಜಲ್ಗಳಿಗೆ ತೆರಳುವಂಥದ್ದು. ಆ ನಾಜಲ್ಗಳಲ್ಲಿ ಎ ಮೆಶ್ಗಳ ಒಳಗೊಂಡಿರ್ತಕ್ಕಂಥ ಜಾಲರಿ ಏನಿರುತ್ತೋ ಈ ಪಂಪ್ ಫಿಲ್ಟರ್ ಮೂಲಕ ಪ್ಯೂರಿಫೈ ಆದಂಥ ಅಳಿದುಳಿದ ಸೂಕ್ಷ್ಮ ಕಣಗಳನ್ನು ಮತ್ತೊಂದು ಬಾರಿ ಅದು ನಾಜಲ್ ಫಿಲ್ಟರ್ನಲ್ಲಿ ಫಿಲ್ಟರ್ ಆಗುವಂಥದ್ದು. ತದನಂತರದಲ್ಲಿ ಅದು ಈ ನಾಜಲ್ಗಳ ಮೂಲಕ ಸಿಂಪರಣೆ ಆಗುವಂಥದ್ದು. ಸೊ ಈ ರೀತಿಯಾಗಿ ಮೂರು ತೆರನಾದಂತಹ ಫಿಲ್ಟ್ರೇಷನ್ ಮೆಕ್ಯಾನಿಸಮನ್ನು ಕೊಟ್ಟಿರೋದ್ರಿಂದ ಯಾವುದೇ ಕಾರಣಕ್ಕೂ ಈ ನಾಜಲ್ಸ್ಗಳು ಬ್ಲಾಕ್ ಆಗುವಂಥದ್ದಾಗಲಿ ಅಥವಾ ಕ್ಲಾಗ್ ಆಗುವಂಥದ್ದಾಗಲಿ ಸಂಭವಿಸೋದಿಲ್ಲ. ಈ ನಮ್ಮ ಸ್ಪ್ರೇಯರ್ನ ಬಹುಮುಖ್ಯ ಅಂಗ ಅಂತ ಹೇಳಿದ್ರೆ ಅದು ಏರ್ ಕನ್ವೇಯರ್ ಸಿಸ್ಟಮ್ ಅಂತೇಳಿ ಕರಿಬೋದು. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈ ಸ್ಪ್ರೇಯರ್ ಬಂದು ಇದು ಏರ್ ಅಸಿಸ್ಟೆಡ್ ಸ್ಪ್ರೇಯರ್ ಆಗಿದ್ದರಿಂದ ಏರ್ ಕನ್ವೇಯರ್ ಸಿಸ್ಟಮ್ ಬಹುಮುಖ್ಯವಾದ ಪಾತ್ರವನ್ನು ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ಮಾಡುವಂಥದ್ದು. ಸೊ ತಾವಿಲ್ಲಿ ನೋಡ್ತಿರೋ ಹಾಗೆ ಇದು ಬಂದು ಜಾಲರಿ ಅಂತೇಳಿ ಕರಿತೇವೆ. ಇದರ ಮೂಲಕ ಏನಂತಂದರೆ ಗಾಳಿಯನ್ನು ಸಕ್ಷನ್ ಮಾಡುವಂಥದ್ದು. ಇಲ್ಲಿಂದ ಸಕ್ಷನ್ ಆಗ್ತಕ್ಕಂಥ ಗಾಳಿ ಏನಿರುತ್ತೆ ಅದು ಏರ್ ಪ್ರೊಡಕ್ಷನ್ ಚೇಂಬರ್ಗೆ ತೆರಳುವಂಥದ್ದು. ಸೊ ಇಲ್ಲಿಂದ ಉತ್ಪಾದನೆ ಆಗ್ತಕ್ಕಂಥ ಗಾಳಿ ಅದು ಇನ್ಲೆಟ್ ವೇನ್ಸ್ ಅಥವಾ ಸ್ಟ್ಯಾಟಿಕ್ ಫ್ಯಾನ್ನ ಮೂಲಕ ಪಾಸ್ ಆಗುವಂಥದ್ದು. ಆ ಇನ್ಲೆಟ್ ವೇನ್ಸನ್ನು ನಾವು ಕೊಟ್ಟಿರುವಂಥದ್ದು, ಇಲ್ಲಿಂದ ಸಕ್ಷನ್ ಆಗ್ತಕ್ಕಂಥ ಗಾಳಿ ಏನಿರುತ್ತೋ ಅದು ಎಡ ಮತ್ತು ಬಲಭಾಗದಲ್ಲಿ ಸಮ ಪ್ರಮಾಣದ ಗಾಳಿಯನ್ನು ಅದು ಸಪ್ಲೈ ಮಾಡಲಿಕ್ಕೋಸ್ಕರ ನಾವು ಇನ್ಲೆಟ್ ವೇನ್ಸನ್ನು ಕೊಟ್ಟಿರುವಂಥದ್ದು. ಹಾಗೂ ಈ ನಮ್ಮ ಸ್ಪ್ರೇಯರ್ನಲ್ಲಿ ನಾವು ಸ್ಟೇನ್ಲೆಸ್ ಸ್ಟೀಲ್ ಶೆಲ್ಲನ್ನು ಕೊಟ್ಟಿರುವಂಥದ್ದು. ಈ ಸ್ಟೇನ್ಲೆಸ್ ಸ್ಟೀಲ್ ಶೆಲ್ನ ವಿಶೇಷತೆ ಅಂತ ಹೇಳಿದ್ರೆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸ್ಟೇನ್ಲೆಸ್ ಸ್ಟೀಲ್ ಒಂದು ಜಂಗ್ ನಿರೋಧಕ ಅಥವಾ ಮಟೀರಿಯಲ್ ಆಗಿದ್ದು ಇದನ್ನು ನಾವು ಎಷ್ಟೇ ವರ್ಷಗಳ ಕಾಲ ಉಪಯೋಗ ಮಾಡಿದಾಗಲೂ ಕೂಡ ಇದು ತುಕ್ಕನ್ನು ಹೊಂದೋದಿಲ್ಲ. ಹಾಗೂ ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈ ನಮ್ಮ ಸ್ಪ್ರೇಯರ್ನಲ್ಲಿ ಕಂಟಿನ್ಯೂಸ್ ಆಗಿ ನಾವು ರಾಸಾಯನಿಕಗಳನ್ನು ಬಳಕೆ ಮಾಡೋದ್ರಿಂದ ಹಾಗೂ ನೀರಿನ ಕಾಂಟ್ಯಾಕ್ಟಿಗೆ ಒಳಪಟ್ಟಾಗ ರಾಸಾಯನಿಕಗಳ ಕಾಂಟ್ಯಾಕ್ಟಿಗೆ ಒಳಪಟ್ಟಾಗಲೂ ಕೂಡ ಈ ಸ್ಟೇನ್ಲೆಸ್ ಸ್ಟೀಲ್ ಯಾವುದೇ ಕಾರಣಕ್ಕೂ ಇದು ತುಕ್ಕನ್ನು ಹೊಂದೋದಿಲ್ಲ. ಹಾಗೂ
ಸುದೀರ್ಘ ಕಾಲಗಳ ಇದು ಬಾಳಿಕೆ ಬರುವಂತದ್ದು. ಈ ನಮ್ಮ ಸ್ಪ್ರೇಯರ್ನ ಆರ್ಟ್ ಆಫ್ ದ ಕಾಂಪೋನೆ ಆರ್ಟ್ ಆಫ್ ದ ಸ್ಪ್ರೇಯರ್ ಅಂತ ಹೇಳಿದ್ರೆ ಅದು ಫ್ಯಾನ್ ಅಂತೇಳಿ ಕರಿಬಹುದು. ಈ ನಮ್ಮ ಏರೋಟೆಕ್ ಟರ್ಬೋ 400 liter ಸ್ಪ್ರೇಯರ್ ನಲ್ಲಿ ನಾವು 550 mm ನ ಫ್ಯಾನ್ ಅನ್ನ ಕೊಟ್ಟಿರುವಂತದ್ದು. ಹಾಗೂ ಈ ನಮ್ಮ ಫ್ಯಾನ್ ನ ವಿಶೇಷತೆ ಅಂತ ಹೇಳಿದ್ರೆ ಇದು ಗ್ಲಾಸ್ ರೇನ್ಫೋರ್ಸ್ ಫೈಬರ್ ಪಾಲಿಪ್ರೊಪಿಲಿನ್ ಎಂಬಂತಹ ಮಟೀರಿಯಲ್ನಿಂದ ಇದನ್ನ ಮಾಡಿರುವಂತದ್ದು. ಈ ಮಟೀರಿಯಲ್ ಅನ್ನ ನಾವು ಸಾಧಾರಣವಾಗಿ ಜೆಟ್ ಏರ್ವೇಸ್ ಗಳಲ್ಲಿ ಕಾಣಬಹುದಾಗಿದೆ. ಇದರ ವಿಶೇಷತೆ ಅಂತ ಹೇಳಿದ್ರೆ ಇದು ಎಷ್ಟೇ ವರ್ಷಗಳ ಕಾಲ ಉಪಯೋಗ ಮಾಡಿದಾಗಲೂ ಕೂಡ ಈ ಬ್ಲೇಡ್ ಆ್ಯಂಗಲ್ಗಳು ಯಾವುದೇ ಕಾರಣಕ್ಕೂ ಇದು ವೇರಿಯೇಷನ್ ಆಗುವಂಥದ್ದಾಗಲಿ ಡಿಫ್ಲೆಕ್ಟ್ ಆಗುವಂಥದ್ದಾಗಲಿ ಸಂಭವಿಸೋದಿಲ್ಲ. ಯಾವಾಗ ಅದು ಡಿಫ್ಲೆಕ್ಟ್ ಆಗೋದಿಲ್ವೋ, ಎಷ್ಟೋ ವರ್ಷಗಳ ಕಾಲ ನೀವು ಉಪಯೋಗ ಮಾಡಿದಾಗಲೂ ಕೂಡ ಅದು ನಿರಂತರವಾಗಿ ಸಮ ಪ್ರಮಾಣದ ಕನ್ಸಿಸ್ಟೆಂಟ್ ಗಾಳಿಯನ್ನು ಇದು ಪ್ರೊಡಕ್ಷನ್ ಮಾಡಲಿಕ್ಕೆ ಸಹಾಯ ಮಾಡುವಂಥದ್ದು. ಹಾಗೂ ಈ ಫ್ಯಾನ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ, ಯಾವಾಗ ಪಿ ಟಿ ಒ ಕ್ಲಾಕ್ವೈಸ್ನಲ್ಲಿ ರೊಟೇಷನ್ ಆಗ್ತಾ ಇರುತ್ತೋ ಈ ನಮ್ಮ ಫ್ಯಾನ್ ಬಂದು ಆ್ಯಂಟಿ ಕ್ಲಾಕ್ವೈಸ್ ರೊಟೇಷನಲ್ಲಿ ಇದು ಮೋಷನ್ ಆಗ್ತಾ ಇರುತ್ತೆ. ಸೊ ಸಪೋಸ್ ಪಿ ಟಿ ಒ ಕ್ಲಾಕ್ವೈಸ್ ರೊಟೇಷನ್ ಆದಾಗೆ ಫ್ಯಾನ್ ಕೂಡ ರೊಟೇಷನ್ ಆದ ಪಕ್ಷದಲ್ಲಿ ಗ್ರೌಂಡಲ್ಲಿ ಇರ್ತಕ್ಕಂಥ ಡಸ್ಟ್ ಇರ್ಬೋದು, ಡರ್ಟ್ ಇರ್ಬೋದು, ಬ್ಯಾಕ್ಟೀರಿಯಾಸ್ ಇರ್ಬೋದು, ಅವುಗಳನ್ನೆಲ್ಲವನ್ನು ಸಕ್ಷನ್ ಮಾಡಿಕೊಂಡು ಈ ಡಕ್ಟ್ನ ಮೂಲಕ ಕೊಡುವಂಥದ್ದು. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾವು ನಮ್ಮ ಸ್ಪ್ರೇಯರ್ನಲ್ಲಿ ರಿವರ್ಸ್ ಟೆಕ್ನಾಲಜಿ ಅಂತಕ್ಕಂಥ ತಂತ್ರಜ್ಞಾನವನ್ನು ಅಳವಡಿಸಿದ್ದು, ಇದು ಪ್ಯೂರ್ ಫ್ರೆಶ್ ಏರನ್ನು ಇದು ಸಕ್ಷನ್ ಮಾಡಿಕೊಂಡು ಅಷ್ಟೇ ಪ್ಯೂರ್ ಫ್ರೆಶ್ ಏರನ್ನು ನಮ್ಮ ತೋಟಗಳಿಗೆ ಸಪ್ಲೈ ಮಾಡುವಂಥದ್ದು. ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಕೌಂಟರ್ ಫಿನ್ಸ್ ಅಂತೇಳಿ ಕರಿಬೋದು. ಈ ನಮ್ಮ ಪ್ರೊಡಕ್ಷನ್ ಚೇಂಬರ್ನಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಗಾಳಿ ಏನಿರುತ್ತೋ ಆ ಗಾಳಿ ನೇರವಾಗಿ ಚಲಿಸ್ತಾ ಇರುತ್ತೆ. ಯಾವಾಗ ಅದು ನೇರವಾಗಿ ಚಲಿಸ್ತಾ ಇರುತ್ತೋ ಅಂಥ ಸಂದರ್ಭದಲ್ಲಿ ಈ ಕೌಂಟರ್ ಫಿನ್ಸ್ಗಳನ್ನು ಕೊಟ್ಟಿರೋದ್ರಿಂದ ಅದು ಅಲೆ ಆಕಾರದ ಆಕಾರವನ್ನು ಪಡ್ಕೊಂಡು ಗಿಡಗಳಿಗೆ 100% ಕವರೇಜ್ ಅನ್ನು ಕೊಡಲಿಕ್ಕೋಸ್ಕರ ಈ ಕೌಂಟರ್ ಫಿನ್ಸ್ಗಳು ಸಹಾಯ ಆಗುವಂಥದ್ದು. ಹಾಗೂ ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಇಟಾಲಿಯನ್ ಕಂಪನಿಯ ಅರಾಗ್ ನಾಜಲ್ಸ್ ಅಂತೇಳಿ ಕರಿಬೋದು. ಈ ನಮ್ಮ ನಾಜಲ್ಗಳಲ್ಲಿ 1.0 ಮತ್ತು 0.8 mm ಸೈಜ್ನ ನಾವು ನಾಜಲ್ಗಳನ್ನು ಕೊಟ್ಟಿರುವಂಥದ್ದು. ಇದನ್ನು ಫಂಗಿಸೈಡ್, ಅರ್ಬಿಸೈಡ್, ಪೆಸ್ಟಿಸೈಡ್ ಈ ರೀತಿಯಾಗಿ ವಿವಿಧ ರೀತಿಯ ರಾಸಾಯನಿಕಗಳನ್ನು ಸಿಂಪರಣೆ ಮಾಡಲಿಕ್ಕೋಸ್ಕರ ನಾವು 1.0 ಅಥವಾ 0.8 ನಾಜಲ್ಗಳನ್ನು ನಾವು ಉಪಯೋಗಿಸ್ಕೊಳ್ಬೋದಾಗಿದೆ. ಹಾಗೂ ಎಷ್ಟೋ ವರ್ಷಗಳ ಕಾಲ ಈ ನಾಜಲ್ಗಳನ್ನು ನಾವು ಉಪಯೋಗ ಮಾಡಿದಾಗಲೂ ಕೂಡ ಈ ನಾಜಲ್ಗಳ ಡಯಾಮೀಟರ್ಗಳು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗೋದಿಲ್ಲ. ಕಾರಣ ಈ ನಮ್ಮ ನಾಜಲ್ಗಳಲ್ಲಿ ನಾವು ಸೆರಾಮಿಕ್ ಡಿಸ್ಕನ್ನು ಕೊಟ್ಟಿರೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಆ ಹೋಲನ್ನು ವ್ಯತ್ಯಾಸ ಆಗದಿರೋ ಹಾಗೆ ಅದು ನೋಡ್ಕೊಳ್ಳುವಂಥದ್ದು. ಹಾಗೂ ಈ ನಮ್ಮ ನಾಜಲ್ಗಳ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ, ನಾವು ಇದೇ ನಾಜಲ್ಗಳಲ್ಲಿ ನಾವು ಸಿಂಪರಣೆ ಮಾಡುವಂಥದ್ದು ಹಾಗೂ ಡಿಪ್ಪಿಂಗ್ ಮಾಡುವಂಥದ್ದು. ಸೊ ಸಾಧಾರಣವಾಗಿ ಬೇರೆ ಬೇರೆ ರೀತಿಯ ಸ್ಪ್ರೇಗಳಲ್ಲಿ ನಾವು 1.0 mm ಇಟ್ಟುಕೊಂಡು ನಾವು ಸಿಂಪರಣೆ ಮಾಡುವಂಥದ್ದು, ಹಾಗೂ ಡಿಪ್ಪಿಂಗ್ ಅಥವಾ ಜಿಬ್ರಲಿಕ್ ಆ್ಯಸಿಡನ್ನು ಸ್ಪ್ರೇ ಮಾಡುವಂಥ ಸಂದರ್ಭದಲ್ಲಿ ನಾವು ATR-60 ನಾಜಲ್ಗಳನ್ನು ಉಪಯೋಗ ಮಾಡಿಕೊಂಡು ನಾವು 100% ಕವರೇಜ್ ಜೊತೆಗೆ ಅದು ದ್ರಾಕ್ಷಿ ಗೊಂಚಲು ಏನಿರುತ್ತೆ ಅದು ಈಕ್ವಲಿ ಅದು ವೃದ್ಧಿ ಮಾಡಲಿಕ್ಕೋಸ್ಕರ ಈ ATR-60 ನಾಜಲ್ ತುಂಬ ಅನುಕೂಲ ಆಗುವಂಥದ್ದು. ಹಾಗೂ ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಏರ್ ರಿಕವರಿ ಪ್ಲೇಟ್ ಅಂತೇಳಿ ಕರಿಬೋದು. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈ ಏರ್ ಪ್ರೊಡಕ್ಷನ್ ಚೇಂಬರ್ ಏನಿರುತ್ತೋ ಈ ಚೇಂಬರ್ನ ಕೆಳಗಡೆ ಐ ಮೋಷನ್ನಲ್ಲಿ ಫ್ಯಾನ್ ರೊಟೇಟ್ ಆಗೋದ್ರಿಂದ ಬಾಟಮ್ ಲೆವೆಲ್ನಲ್ಲಿ ಟರ್ಬ್ಯುಲೆನ್ಸ್ ಕ್ರಿಯೇಟ್ ಆಗಿ ಅಂತಹ ಗಾಳಿ ವೇಸ್ಟ್ ಆಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಾವೇನು ಮಾಡಿದ್ದೇವೆ, ಈ ನಮ್ಮ ಸ್ಪ್ರೇಯರ್ನಲ್ಲಿ ಬಾಟಮ್ ಲೆವೆಲ್ನಲ್ಲಿ ಅಂತ ವೇಸ್ಟ್ ಆಗುವಂತಹ ಗಾಳಿಯನ್ನು ಉಪಯೋಗ ಮಾಡಲಿಕ್ಕೋಸ್ಕರ ಅದಕ್ಕೊಂದು ಡಕ್ಟ್ ಅನ್ನು ಪ್ರೊವೈಡ್ ಮಾಡಿ ಅಲ್ಲಿ ವೇಸ್ಟ್ ಆಗ್ತಕ್ಕಂಥ ಗಾಳಿ ಈ ಏರ್ ರಿಕವರಿ ಪ್ಲೇಟ್ನ ಮೂಲಕ ಅದು ಅಪ್ಪರ್ ಪಾರ್ಟ್ ಆಫ್ ದ ಕ್ಯಾನೋಪಿಗೆ ಸಪ್ಲೈ ಆಗುವಂಥದ್ದು. ಇದರ ಮೂಲಕ 100% ಕವರೇಜ್ಗೆ ಇದು ಸಹಾಯ ಮಾಡುವಂಥದ್ದು. ಈ ನಮ್ಮ ಸ್ಪ್ರೇಯರ್ನಲ್ಲಿ ನಾವು 2+1 ಗೇರ್ಬಾಕ್ಸನ್ನು ಕೊಟ್ಟಿರುವಂಥದ್ದು ನಮ್ಮ ತೋಟದ ಗಿಡಗಳ ರಚನೆಗೆ ತಕ್ಕಂತೆ ನಾವು ಗಾಳಿಯನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದಾಗಿದೆ. ಹಾಗೂ ವೆದರ್ ಕಂಡೀಷನ್ ಇರ್ಬೋದು ಅಥವಾ ನಮ್ಮ ಫ್ಲವರಿಂಗ್ ಸ್ಟೇಜ್ನಲ್ಲಿ ಸಿಂಪರಣೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಆ ಫ್ಲವರ್ ಡ್ರಾಪ್ ಆಗಬಾರ್ದು ಅಂತ ಕಾರಣಕ್ಕೋಸ್ಕರ ನಾವು 2+1 ಗೇರ್ಬಾಕ್ಸನ್ನು ಕೊಟ್ಟಿರುವಂಥದ್ದು. ಇದನ್ನು ನಾವು ಐ ಲೆವೆಲ್, ಲೋ ಲೆವೆಲ್ ಹಾಗೂ ನ್ಯೂಟ್ರಲ್ ಲೆವೆಲ್ಗೆ ಸೆಟ್ ಮಾಡ್ಕೊಳ್ಬೋದಾಗಿದೆ. ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ನಾವು 6-ply ಟ್ಯೂಬ್ಲೆಸ್ ಟೈರನ್ನು ಕೊಟ್ಟಿರುವಂಥದ್ದು. ಈ ಟ್ಯೂಬ್ಲೆಸ್ ಟೈರ್ನ ವಿಶೇಷತೆ ಅಂತ ಹೇಳಿದ್ರೆ ಇದು ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇದು ತುಂಬ ದೀರ್ಘಕಾಲ ಬಾಳಿಕೆ ಬರುವಂಥದ್ದು. ಹಾಗೂ ಈ ನಮ್ಮ ಗ್ರೌಂಡ್ ಗ್ರಿಪ್ಗೆ ತಕ್ಕಂತೆ ನಾವು ಇದು 75 mm ಒಳಗಡೆ ಮತ್ತು 75 mm ಹೊರಗಡೆ ಇದನ್ನು ಸೆಟ್ ಮಾಡ್ಕೊಳ್ಬೋದಾಗಿದೆ. ಹಾಗೂ ನಮ್ಮ ತೋಟದ ಗ್ರೌಂಡ್ ಗ್ರಿಪ್ಗೆ ತಕ್ಕಂತೆ ನಾವು ಇದನ್ನು ಒಳಗಡೆ, ಹೊರಗಡೆ, ಮುಂದೆ, ಹಿಂದೆ, ಮೇಲೆ ಮತ್ತು ಕೆಳಗಡೆ ಹೀಗೆ 6 ಪ್ಲೈಯನ್ನು ಇದಕ್ಕೆ ನಾವು ಅಡ್ಜಸ್ಟ್ ಮಾಡಿರುವಂಥದ್ದು.
ಹಾಗೂ ಈ ನಮ್ಮ ಟ್ಯೂಬ್ಲೆಸ್ ಟೈರ್ಗೆ ಹೊಂದಿಕೊಂಡಂತೆ ನಾವು ಸ್ಕ್ರ್ಯಾಪರನ್ನು ಕೊಟ್ಟಿರುವಂಥದ್ದು. ಈ ಸ್ಕ್ರ್ಯಾಪರ್ನ ವಿಶೇಷತೆ ಅಂತ ಹೇಳಿದ್ರೆ ಯಾವಾಗ ಮಳೆಗಾಲದ ಸಂದರ್ಭದಲ್ಲಿ ಇರ್ಬೋದು ಅಥವಾ ಯಾವಾಗ ಕೆಸರು ಮಿಶ್ರಿತ ಮಣ್ಣು ಈ ಟೈರ್ಗೆ ಮೆತ್ಕೊಳ್ಳುವಂಥ ಸಂದರ್ಭದಲ್ಲಿ ಅದನ್ನು ನಿರಂತರವಾಗಿ ರಿಮೂವ್ ಮಾಡಲಿಕ್ಕೋಸ್ಕರ ನಾವು ಈ ಸ್ಕ್ರ್ಯಾಪರನ್ನು ಕೊಟ್ಟಿರುವಂಥದ್ದು. ಹಾಗೂ ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ನಾವು ಯಾವಾಗ ಟ್ರ್ಯಾಕ್ಟರ್ ಮತ್ತು ಸ್ಪ್ರೇಯರ್ ತೋಟದ ಒಳಗಡೆ ಎಂಟರ್ ಆಗಲಿಕ್ಕೆ ಅಸಾಧ್ಯವಾದ ಪಕ್ಷದಲ್ಲಿ ಅಂಥ ಸಂದರ್ಭದಲ್ಲಿ ನಾವು ಸಿಂಪರಣೆ ಮಾಡಲಿಕ್ಕೋಸ್ಕರ ನಾವೇನು ಮಾಡಿದ್ದೇವೆ, ಈ ಹ್ಯಾಂಡ್ಗನ್ ಕನೆಕ್ಷನ್ ಅನ್ನು ಕೊಟ್ಟಿರುವಂಥದ್ದು. ಈ ಹ್ಯಾಂಡ್ಗನ್ ಕನೆಕ್ಷನ್ಗಳ ಮೂಲಕ ನಾವು ಮ್ಯಾನ್ಯುವಲ್ ಆಗಿ ಓಸ್ ಪೈಪ್ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಅಗತ್ಯತೆಗೆ ತಕ್ಕಂತೆ ನೀವು ತೋಟಗಳಿಗೆ ಸಿಂಪರಣೆ ಮಾಡ್ಬೋದಾಗಿದೆ. ಹಾಗೂ ಈ ನಮ್ಮ ಸ್ಪ್ರೇಯರ್ನ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಬಲಿಷ್ಠವಾದಂಥ ಚೆಸ್ಸಿ ಅಂತ ಹೇಳ್ಬೋದು. ಈ ಚೆಸ್ಸಿ ಬಂದು ತುಂಬ ಸುದೀರ್ಘ ಕಾಲ ಬಾಳಿಕೆ ಬರುವಂಥದ್ದು ಹಾಗೂ ಯಾವುದೇ ಕಾರಣಕ್ಕೂ ಇದು ಬೆಂಡ್ ಆಗುವಂಥದ್ದಾಗಲಿ ಅಥವಾ ಬ್ರೇಕ್ ಡೌನ್ ಆಗುವಂಥದ್ದಾಗಲಿ ಸಂಭವಿಸೋದಿಲ್ಲ. ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ನಾವು ನೀರಿನ ಪ್ರಮಾಣವನ್ನು ಕಂಡುಕೊಳ್ಳಿಕ್ಕೋಸ್ಕರ ನಾವು ವಾಟರ್ ಲೆವೆಲ್ ಇಂಡಿಕೇಟರನ್ನು ಕೊಟ್ಟಿರುವಂಥದ್ದು. ಈ ವಾಟರ್ ಲೆವೆಲ್ ಇಂಡಿಕೇಟರ್ನ ಮೂಲಕ ನಾವು ನೀರಿನಲ್ಲಿ ಉಳಿತಕ್ಕಂಥ ನೀರಿನ ಪ್ರಮಾಣವನ್ನು ನಾವು ಸುಲಭವಾಗಿ ಈ ವಾಟರ್ ಲೆವೆಲ್ ಇಂಡಿಕೇಟರ್ನ ಮೂಲಕ ನಾವು ಕಂಡುಕೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ಈ ನಮ್ಮ ಏರೋಟೆಕ್ ಟರ್ಬೋ 400 ಲೀಟರ್ ಸ್ಪ್ರೇಯರ್ನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ನಿಮ್ಮೆಲ್ಲ ದ್ರಾಕ್ಷಿ, ದಾಳಿಂಬೆ, ಮಾವು, ಪೇರು, ಆರೆಂಜ್ ಇತ್ಯಾದಿ ಬೆಳೆಗಳಿಗೆ 100% ಕವರೇಜ್ ದೊರಕುವಂಥದ್ದು. ಹಾಗೂ ಈ ಸ್ಪ್ರೇಯರ್ನ ಉಪಯೋಗ ಮಾಡಿದ ನಂತರ ನಿಮ್ಮ ತೋಟದಲ್ಲಿ ಔಷಧಿ ಉಳಿತಾಯ ಆಗುವಂಥದ್ದು ಹಾಗೂ ಆ ಫ್ರೂಟ್ನ ಕ್ವಾಲಿಟಿ ಏನಿರುತ್ತೋ ಅದು ಸ್ಕಾರ್ಚಿಂಗ್ ಫ್ರೀ ಫ್ರೂಟ್ ಆಗಿರುತ್ತೆ. ತದನಂತರದಲ್ಲಿ ಅದು ನೀವು ಮುಂಚೆ ಉಪಯೋಗ ಮಾಡ್ತಕ್ಕಂಥ ಸ್ಪ್ರೇಯರ್ಗೆ ಕಂಪೇರ್ ಮಾಡಿದ್ರೆ ಈ ನಮ್ಮ ಸ್ಪ್ರೇಯರ್ಗಳಲ್ಲಿ ಅತ್ಯಂತ ಉಳಿತಾಯ ಆಗುವಂಥದ್ದು ಕೆಮಿಕಲ್ನಲ್ಲಿ, ಟೈಮ್ನಲ್ಲಿ.